आत्मीय ವಿದ್ಯಾರ್ಥಿಗಳೇ ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂತ YouTube ಚಾನೆಲ್ ಸ್ಟಡಿ ವಿತ್ ಪರಶುರಾಮ್ ಗೆ ಸ್ವಾಗತವನ್ನ ಕೋರ್ತೀನಿ ನನ್ನ YouTube ಚಾನೆಲ್ ಮೂಲಕ ತರಗತಿ 6 ರಿಂದ ಹಿಡಿದು 10ನೇ ತರಗತಿಯವರೆಗೆ ಹಿಂದಿ ಆಗಿರಬಹುದು ಮತ್ತು ಸಮಾಜ ವಿಜ್ಞಾನ ವಿಷಯದ ಪಠ್ಯದ ಒಂದು ಪ್ರಶ್ನೆ ಉತ್ತರ ನೋಟ್ಸ್ ಪಾಸಿಂಗ್ ಪ್ಯಾಕೇಜ್ ಪ್ರಿವಿಯಸ್ ಇಯರ್ ಕ್ವೆಶ್ಚನ್ ಪೇಪರ್ಸ್ ಇವೆಲ್ಲ ಒಂದು ವಿಡಿಯೋಗಳು ನನ್ನ YouTube ಚಾನೆಲ್ ಗಳ ಮೂಲಕ ಸಿಗುತ್ತೆ ತಾವ ಸಬ್ಸ್ಕ್ರೈಬರ್ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ वीडियो इष्ट लाइक निम्म फ्रेंड सर्कल शेयर मरियदी ना हे तरगतिया एर सविद इपत् इपत् शैक्षणिक साल के पाठ कड़ितवे आ पाठव कड़ितक विषयांश ना अरतुक प्रयत्न मुंचे नानु हिंदी आगेबू समाज विज्ञान आगेबू विज्ञान विषय के संबंध पटे यह रेड्यूस्ड सिलेबस कड़ितगक पाठ वीडियो हाकी ताव नोड़े मेले ई बटन आ प्ले लिस्ट सजेस्ट आगता है अली ता हिंदी वो विषय रेड्यूस्ड सिलेबस वीडियो नोड़बू इवतु हे तरगतिया गणित विषय पाठ पूर्णवा कईबिटारे यहा पाठ पूर्णवा उलिक पाठ उपघटक कन्सेप्ट ಅವುಗಳನ್ನು ರಿಡ್ಯೂಸ್ ಮಾಡಿದ್ದಾರೆ ಕಡಿತ ಮಾಡಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಮೊದಲನೆಯದಾಗಿ ಮೊದಲ ಪಾಠ ಇತ್ತು ಸಮಾಂತರ ಶ್ರೇಣಿ ಅಂತಕಂತದ್ದು ಈ ಸಮಾಂತರ ಶ್ರೇಣಿ ಪಾಠವನ್ನ ಪೂರ್ಣವಾಗಿ ಏನು ಮಾಡಿದ್ದಾರಪ್ಪ ಅಂದ್ರೆ ಉಳಿಸಿಕೊಂಡಿದ್ದಾರೆ ಆ ಪಾಠದಲ್ಲಿ ಇರತಕ್ಕಂತ ಎಲ್ಲಾ ಉಪಘಟಕಗಳನ್ನು ತಾವುಗಳು ಓದಲೇಬೇಕು ಇನ್ನು ಎರಡನೆಯ ಪಾಠ ತ್ರಿಭುಜಗಳಿಗೆ ಬರೋಣ ಇಲ್ಲಿ ಪ್ರಮೇಯ 2.4 ಎಸ್ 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 ನಿರ್ಧಾರಕ ಗುಣ ಪ್ರಮೇಯ 2.5 ಎಸ್ ಎ ಎಸ್ ನಿರ್ಧಾರಕ ಗುಣ ಪ್ರಮೇಯ 2.9 ಪೈಥಾಗೊರಸ್ ಪ್ರಮೇಯದ ವಿಲೋಮ ಇವುಗಳ ಸಾಧನೆಯನ್ನ ಮಾತ್ರ ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ 2.4 2.5 2.9 ಈ ಒಂದು ಪ್ರಮೇಯಗಳ ಸಾಧನೆಗಳನ್ನು ತಮಗೆ ಪರೀಕ್ಷೆಯಲ್ಲಿ ಕೇಳೋದಿಲ್ಲ ಇವುಗಳ ಮೇಲಿನ ಹೇಳಿಕೆ ಮತ್ತು ಸಮಸ್ಯೆಗಳನ್ನು ಹಾಗೆಯೇ ಉಳಿಸಿಕೊಳ್ಳಲಾಗಿದೆ ಆದರೆ ಈ ಪ್ರಮೇಯಗಳ ಇರತಕ್ಕಂತ ಹೇಳಿಕೆಗಳಾಗಿರಬಹುದು ಸಮಸ್ಯೆಗಳನ್ನು ಇಟ್ಟಿದ್ದಾರೆ ಅಂತೆಯೇ ತ್ರಿಭುಜಗಳು ಅಧ್ಯಾಯದಲ್ಲಿ ಈ ಮೇಲ್ಕಂಡ ಪ್ರಮೇಯಗಳ ಸಾಧನೆ ಹೊರತುಪಡಿಸಿ ಉಳಿದೆಲ್ಲವೂ ಹಾಗೆಯೇ ಉಳಿಸಿಕೊಳ್ಳಲಾಗಿದೆ ಇಲ್ಲಿ 2.4 2.5 2.9 ಪ್ರಮೇಯಗಳ ಸಾಧನೆಯನ್ನು ಹೊರತುಪಡಿಸಿ ಅದನ್ನು ಬಿಟ್ಟು ಉಳಿದ ಎಲ್ಲವುಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ಉಳಿಸಿಕೊಂಡಿದ್ದಾರೆ ಇನ್ನು ಮೂರನೇದಕ್ಕೆ ಬರೋಣ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಂತಕಂತ ಪಾಠ ಇಲ್ಲಿ ಮುಖ್ಯವಾಗಿ ಒಂದು ನಾಲ್ಕು ವಿಧಾನಗಳಿದ್ದಾವೆ ಒಂದು ವರ್ಜಿಸುವ ವಿಧಾನ ಎಲಿಮಿನೇಷನ್ ಮೆಥಡ್ ಅಂತಾರೆ ನಕ್ಷೆ ವಿಧಾನ ಗ್ರಾಫಿಕಲ್ ಮೆಥಡ್ ಅಂತಾರೆ ಈ ಉಳಿಸಿಕೊಂಡಿದ್ದಾರಂತೆ ನೋಡಿ ವರ್ಜಿಸುವ ವಿಧಾನ ಮತ್ತು ನಕ್ಷೆ ವಿಧಾನಗಳನ್ನು ಉಳಿಸಿಕೊಂಡಿದ್ದಾರೆ ಆದೇಶ ವಿಧಾನ ಮತ್ತು ಓರೆ ಗುಣಾಕಾರ ವಿಧಾನವನ್ನು ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಇಲ್ಲಿ ಸಬ್ಸ್ಟಿಟ್ಯೂಷನ್ ಮೆಥಡ್ ಆಗಿರಬಹುದು ಮತ್ತು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೆಥಡ್ ಗಳನ್ನು ಬಿಟ್ಟಿದ್ದಾರೆ ಕೈ ಬಿಟ್ಟಿದ್ದಾರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನಾಗಿ ಸಂಕ್ಷೇಪಿಸಬಹುದಾದ ಸಮೀಕರಣಗಳು ಮತ್ತು ಅಭ್ಯಾಸ 3.6 ಅನ್ನು ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಅಂತ ಹೇಳಿದ್ದಾರೆ ಇನ್ನು ನಾಲ್ಕನೆಯ ಪಾಠಕ್ಕೆ ಹೋಗೋಣ ವೃತ್ತಗಳ ಪಾಠ ಪೂರ್ಣ ಅಧ್ಯಾಯವನ್ನ ಏನು ಮಾಡಿದಾರಪ್ಪ ಅಂದ್ರೆ ಉಳಿಸಿಕೊಂಡಿದ್ದಾರಂತೆ ಐದನೆಯ ಪಾಠ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ ಇದನ್ನು ಕೂಡ ಪೂರ್ಣ ಅಧ್ಯಾಯವನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಅಂತ ಹೇಳಿದ್ದಾರೆ ಆರನೆಯ ಪಾಠ ರಚನೆಗಳು ಕನ್ಸ್ಟ್ರಕ್ಷನ್ಸ್ ಅಂತಾರೆ ಪೂರ್ಣ ಅಧ್ಯಾಯವನ್ನ ಉಳಿಸಿಕೊಂಡಿದ್ದಾರೆ ಇಲ್ಲಿ ಏಳನೆಯ ಪಾಠ ಆಗಿರತಕ್ಕಂತ ನಿರ್ದೇಶಾಂಕ ರೇಖಾಗಣಿತವನ್ನು ಸಹಿತ ಪೂರ್ಣ ಅಧ್ಯಾಯವನ್ನ ಅದನ್ನು ಕೂಡ ಉಳಿಸಿಕೊಂಡಿದ್ದಾರೆ ಪಾಠ 8 ವಾಸ್ತವ ಸಂಖ್ಯೆಗಳು ಅಂತ ಇದೆ ರಿಯಲ್ ನಂಬರ್ಸ್ ಅಂತಿರಲ್ಲ ಸೋ ಅಲ್ಲಿಯೂ ಕೂಡ ಪೂರ್ಣ ಅಧ್ಯಾಯವನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಅಂತ ಹೇಳಿದ್ದಾರೆ ಈ ವಾಸ್ತವ ಸಂಖ್ಯೆಗಳ ಪಾಠದ ಎಲ್ಲಾ ಉಪಘಟಕಗಳನ್ನು ತಾವು ಓದತಕ್ಕಂತ ಅವಶ್ಯಕತೆ ಇರೋದಿಲ್ಲ ಯಾಕೆಂದ್ರೆ ಈ ವರ್ಷದ ಮೌಲ್ಯಮಾಪನಕ್ಕೆ ಆ ಪಾಠದಿಂದ ಯಾವುದೇ ಪ್ರಶ್ನೆಗಳು ತಮಗೆ ಬರೋದಿಲ್ಲ ಮುಂದೆ ಹೋಗೋಣ ಪಾಠ 9 ಬಹುಪದೋಕ್ತಿಗಳು ಅಂತ ಇದೆ ಈ ಬಹುಪದೋಕ್ತಿಗಳ ಪಾಠಗಳನ್ನು ಸಹಿತ ತಮಗೆ ಪೂರ್ಣ ಅಧ್ಯಾಯವನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಈ ಪಾಠದಲ್ಲಿ ಇರತಕ್ಕಂತ ಉಪಘಟಕಗಳಾಗಿರಬಹುದು ಓಕೆ ಅಧ್ಯಾಯದ ಸಮಸ್ಯೆಗಳ ಪಾಠಗಳನ್ನು ತಮಗೆ ಓದುವ ಅವಶ್ಯಕತೆ ಇಲ್ಲ ರೂಢಿಸಿಕೊಳ್ಳತಕ್ಕಂತ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಈ ಪಾಠದ ಮೇಲೂ ತಮಗೆ ಪ್ರಶ್ನೆಗಳು ಬರೋದಿಲ್ಲ 10ನೇ ಪಾಠ ವರ್ಗ ಸಮೀಕರಣಗಳು ಅಂತ ಇದೆ ವರ್ಗ ಪೂರ್ಣಗೊಳಿಸುವುದರಿಂದ ಒಂದು ವರ್ಗ ಸಮೀಕರಣವನ್ನ ಬಿಡಿಸೋದು ಈ ವಿಧಾನವನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಉಳಿದ ಎಲ್ಲಾ ಪಠ್ಯಾಂಶಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ಉಳಿಸಿಕೊಂಡಿದ್ದಾರೆ ಇದು ಒಂದು ಕಾನ್ಸೆಪ್ಟ್ ಮಾತ್ರ ಏನು ಮಾಡಿದಾರಪ್ಪ ಅಂದ್ರೆ ರಿಡ್ಯೂಸ್ ಮಾಡಿದ್ದಾರೆ
ಉಳಿದ ಎಲ್ಲಾ ಘಟಕಗಳನ್ನು ಉಪಘಟಕಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ಉಳಿಸಿಕೊಂಡಿದ್ದಾರೆ 10ನೇ ಪಾಠದಲ್ಲಿ ಇನ್ನು 11ನೇ ಪಾಠಕ್ಕೆ ಹೋಗೋಣ ತ್ರಿಕೋನಮಿತಿಯ ಪ್ರಸ್ತಾವನೆ ಅಂತ ಇದೆ ಈ ತ್ರಿಕೋನಮಿತಿಯ ಪ್ರಸ್ತಾವನೆ ಪಾಠದಲ್ಲಿನೂ ಕೂಡ ಪೂರ್ಣ ಅಧ್ಯಾಯವನ್ನು ಉಳಿಸಿಕೊಂಡಿದ್ದಾರೆ ಸೋ ಆ ಪಾಠದಲ್ಲಿ ಇರತಕ್ಕಂತ ಎಲ್ಲಾ ಅಭ್ಯಾಸಗಳನ್ನು ತಾವುಗಳು ಚೆನ್ನಾಗಿ ಅರ್ಥಕೊಳ್ಳಬೇಕು ಚೆನ್ನಾಗಿ ಮನನ ಮಾಡಿಕೊಳ್ಳಬೇಕು ಯಾಕಂದ್ರೆ ಆ ಪಾಠದ ಎಲ್ಲಾ ಕಾನ್ಸೆಪ್ಟ್ಗಳ ಮೇಲೂ ಕೂಡ ತಮಗೆ ಏನು ಮಾಡ್ತಾವಪ್ಪ ಅಂದ್ರೆ ಪ್ರಶ್ನೆಗಳು ಬರ್ತವೆ ಯಾವುದೇ ಕಾನ್ಸೆಪ್ಟ್ಗಳನ್ನು ಅಲ್ಲಿ ರಿಡ್ಯೂಸ್ ಮಾಡಿಲ್ಲ 12ನೇ ಪಾಠಕ್ಕೆ ಬರೋದಾದ್ರೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಅಪ್ಲಿಕೇಶನ್ಸ್ ಇದಾವೆ ಟ್ರಿಗನೋಮೆಟ್ರಿಯಲ್ಲಿ ಅಲ್ಲಿನೂ ಕೂಡ ಏನು ಮಾಡಿದಾರಪ್ಪ ಅಂದ್ರೆ ಪೂರ್ಣ ಅಧ್ಯಾಯವನ್ನು ಉಳಿಸಿಕೊಂಡಿದ್ದಾರೆ ಸೋ ಈ ಪಾಠದಲ್ಲಿನೂ ಕೂಡ ಯಾವುದೇ ಒಂದು ಕಾನ್ಸೆಪ್ಟ್ ಆಗಿರಬಹುದು ಉಪಘಟಕಗಳಾಗಿರಬಹುದು ಕೈಬಿಟ್ಟಿಲ್ಲ ಎಲ್ಲಾ ಒಂದು ಅಭ್ಯಾಸದ ಪ್ರಶ್ನೆಗಳನ್ನು ಅಥವಾ ವಿಷಯಾಂಶಗಳನ್ನು ಪಠ್ಯಾಂಶಗಳನ್ನು ತಾವುಗಳು ಅರಿತುಕೊಳ್ಳಲೇಬೇಕು ಪರೀಕ್ಷಾ ತಯಾರಿಗಾಗಿ ಮುಂದೆ ಹೋಗೋಣ ವಿದ್ಯಾರ್ಥಿಗಳೇ ಇಲ್ಲಿ 13ನೇ ಪಾಠ ಬತ್ತು ಸಂಖ್ಯಾಶಾಸ್ತ್ರ ಸ್ಟ್ಯಾಟಿಸ್ಟಿಕ್ಸ್ ಇದೆ ಅಂದಾಜು ಸರಾಸರಿ ವಿಧಾನ ಮತ್ತು ಹಂತ ವಿಚಲನ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋದನ್ನು ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಸರಾಸರಿ ಕಂಡುಹಿಡಿಯಲಿಕ್ಕೆ ಈ ಎರಡು ವಿಧಾನಗಳು ಅಂದಾಜು ಸರಾಸರಿ ವಿಧಾನ ಮತ್ತು ಹಂತ ವಿಚಲನ ವಿಧಾನ ಅವೆರಡನ್ನೂ ಕೂಡ ಇವ್ಯಾಲ್ಯುಯೇಷನ್ ಗೆ ಮೌಲ್ಯಮಾಪನಕ್ಕೆ ಇಲ್ಲ ಕೇವಲ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವುದು ಮತ್ತು ಈ ಅಧ್ಯಾಯದಲ್ಲಿ ಇರುವ ಉಳಿದೆಲ್ಲ ಪಠ್ಯಾಂಶಗಳನ್ನು ಹಾಗೆಯೇ ಉಳಿಸಿಕೊಳ್ಳಲಾಗಿದೆ ಕೇವಲ ಡೈರೆಕ್ಟ್ ಮೆಥಡ್ ದಿಂದ ಏನು ಒಂದು ಸರಾಸರಿ ಅವರೇಜ್ ಅನ್ನು ಕಂಡುಹಿಡಿತರಲ್ಲ ಅದನ್ನು ಆಮೇಲೆ ಆ ಅಂದಾಜು ಸರಾಸರಿ ವಿಧಾನ ಮತ್ತು ಹಂತ ವಿಚಲನ ವಿಧಾನ ಬಿಟ್ಟು ಉಳಿಕಿದ ಎಲ್ಲ ಪಠ್ಯಾಂಶಗಳನ್ನು ಏನು ಮಾಡಿದರಪ್ಪ ಅಂದ್ರೆ ತಮ್ಮ ಇವ್ಯಾಲ್ಯುಯೇಷನ್ ಗೆ ಅವುಗಳನ್ನು ಉಳಿಸಿಕೊಂಡಿದ್ದಾರೆ ಇನ್ನು 14ನೇ ಪಾಠ ಸಂಭವನೀಯತೆ ಪ್ರೊಬ್ಯಾಬಿಲಿಟಿ ಗೆ ಹೋಗೋದಾದ್ರೆ ಅಲ್ಲಿನೂ ಕೂಡ ಹೇಳಿದ್ದಾರೆ ಪೂರ್ಣ ಅಧ್ಯಾಯವನ್ನ ಮೌಲ್ಯಮಾಪನಕ್ಕೆ ಪರಿಗಣಿಸೋದಿಲ್ಲ ಆ ಪಾಠದ ಮೇಲೂ ಕೂಡ ತಮಗೆ ಯಾವುದೇ ರೀತಿಯಾಗಿರತಕ್ಕಂತ ಪ್ರಶ್ನೆಗಳು ಬರೋದಿಲ್ಲ ಓದುವ ಅವಶ್ಯಕತೆನೂ ತಮಗೆ ಇಲ್ಲ ಇನ್ನ 15ನೇ ಪಾಠಕ್ಕೆ ಹೋಗೋಣ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಅಂತಕಂತ ಪಾಠ ಬಹಳ ಇಂಪಾರ್ಟೆಂಟ್ ಆಗಿರತಕ್ಕಂತದ್ದು 3 4 ಅಂಕಗಳಿಗೆ ಬಹಳಷ್ಟು ಪ್ರಶ್ನೆಗಳು ಇದೇ ಪಾಠದಿಂದ ಬರ್ತವೆ ನಾವುಗಳು ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದೀವಿ ಈ ಪಾಠವನ್ನು ಕೂಡ ಏನು ಮಾಡಿದಾರಪ್ಪ ಅಂದ್ರೆ ಸಂಪೂರ್ಣವಾಗಿ ಉಳಿಸಿಕೊಂಡಿದ್ದಾರೆ ಇಲ್ಲಿ ಇರತಕ್ಕಂತ ಎಲ್ಲ ಉಪಘಟಕಗಳನ್ನ ಕಾನ್ಸೆಪ್ಟ್ಗಳನ್ನ ತಾವುಗಳು ಪರೀಕ್ಷೆಗಾಗಿ ತಯಾರಿಯನ್ನ ಮಾಡಲೇಬೇಕು ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಇಲ್ಲಿಯವರೆಗೆ ನಾನು ಏನು ಮಾಡಿದಿನಪ್ಪ ಅಂತಂದ್ರೆ 2020 21 ರ ಶೈಕ್ಷಣಿಕ ಸಾಲಿನಲ್ಲಿ ಗಣಿತ ವಿಷಯದಲ್ಲಿನ ಪಾಠಗಳನ್ನು ಕಡಿತಗೊಂಡಿರೋ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ ಕೆಲವು ಪಾಠಗಳಲ್ಲಿ ಕಾನ್ಸೆಪ್ಟ್ಗಳನ್ನು ಉಪಘಟಕಗಳನ್ನು ರಿಡ್ಯೂಸ್ ಮಾಡಿದರೆ ಕಡಿತ ಮಾಡಿದರೆ ಅದರ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀನಿ ಸೋ ಇಲ್ಲಿರ್ತಕ್ಕಂಥ ಕಡಿತಗೊಂಡಿರ್ತಕ್ಕಂಥ ಪಾಠ ಆಮೇಲೆ ಉಪಘಟಕಗಳನ್ನು ಚೆನ್ನಾಗಿ ಮನನ ಮಾಡಿಕೊಳ್ಳಿ ಪಠ್ಯಪುಸ್ತಕದಲ್ಲಿ ಗುರುತು ಮಾಡಿಕೊಳ್ಳಿ ಯಾಕಂದ್ರೆ ಇವುಗಳನ್ನು ಬಿಟ್ಟು ಏನು ಉಳಿಸಿಕೊಂಡಿದ್ದಾರೆ ಅವುಗಳ ಬಗ್ಗೆ ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡಿ ಇದರಿಂದ ಸುಮ್ಮನೆ ಸಮಯದ ವ್ಯರ್ಥನೂ ಕೂಡ ತಮಗೆ ಉಳಿತಾಯ ಆಗುತ್ತೆ ಶಕ್ತಿಯ ಒಂದು ಉಳಿತಾಯ ಆಗುತ್ತೆ ಎಲ್ಲದರ ಒಂದು ಉಳಿತಾಯನೂ ಕೂಡ ಆಗುತ್ತೆ ಚೆನ್ನಾಗಿ ಉಳಿಕೆ ಆಗಿರತಕ್ಕಂಥ ಪಾಠಗಳನ್ನು ಇನ್ನಷ್ಟು ಗಟ್ಟಿಗೊಂಡು ಪರೀಕ್ಷೆಗೆ ತಯಾರಿಯನ್ನು ನಡೆಸಿ ಬಹಳಷ್ಟು ವಿಡಿಯೋಗಳಿದ್ದಾವೆ ತರಗತಿ 10ಕ್ಕೆ 8 9 10ಕ್ಕೆ ಸೋ ತಾವುಗಳು ನೋಡಬಹುದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಲು ಮರೆಯದಿರಿ ಮತ್ತೆ ಸಿಗುವ ಹೊಸ ಪಾಠಗಳ ವಿಡಿಯೋಗಳ ಸರಣಿಗಳಲ್ಲಿ